ಅಲ್ಲ ಎಲ್ಲಿ ಕಂಡ್ರು ಮಳೆ ಅಂಬ್ರು ಟಿ ವಿಗೆಲ್ಲ ತೋರಿಸ್ತಾರಲ್ಲ, ಮತ್ತು ಆಚೆ ಬದಿಗೆಲ್ಲ ಗಟ್ಟದ ಮೇಲೆಲ್ಲ ಮಳೆ ಅಂದರೆ ಸಾಧಾರಣ ಜಮ್ನೇರಿ ಅಂಬ್ರಲ್ಲ. ಅರೆ ಎಲ್ಲಿ ಮಳೆ ಬರ್ದಿರಿ, ಇಲ್ಲಿ ಎಷ್ಟೋ ಹೊತ್ತಿಗೂ ಮಳೆ ಹಾಪದ. ನಮ್ಮ ಬದಿ ಮಳೆ ಇಲ್ಲ ಕಣಿ, ಮಳೆ ಸುದ್ದಿ ಇಲ್ಲಪ್ಪ. ನಿನ್ನೆ ರಾತ್ರಿಯಲ್ಲಿ ಹನಿ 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 ಬಂತ, ಅದು ಬಿಟ್ಟರೆ ಮಳೆ ಸುದ್ದಿ ಇಲ್ಲ. ಒಂದೊಮ್ಮೆ ಸೆಖಿ ಉರಿ ಅಂದರೆ ಸೆಖಿ ಉರಿ. ಇವತ್ತು ಮತ್ತೆ ಹೊರಗೆ ಹಾಲಾಗೆ ಹಾಕೋ ಕೇಳಿದೆ ಮಂಚ, ಕ್ವಾಣಿನ ಮಲ್ಕೊಂಡು ಕಾತಿಲ್ಲ. ನಂಗೋದು ಆ್ಯಂಟಿಬಯೋಟಿಕ್ ಅಂತ ಕೊಡ್ತಾರಲ್ಲ, ಅದೆಲ್ಲ ತಗೊಂಡದ್ದು. ಸೆಖಿ ಅಂದರೆ ಕಾಣಿ ಹೊಟ್ಟೆಗೆ ಎಂಡಿ ಎಲ್ಲ ಉರಿ ಮರ್ರೆ. ಒಂದು ಪೈಖಾನಿಗೆ ಹೊರ ಕೂತ್ಕೊಂಬಕತ್ತೆ, ಇಲ್ಲಪ್ಪ ಬೆಂಕಿ ಒಂದು ಮಾಡ್ಕೊಬರ್ಕಾರ ಸಾಕಾಯ್ತ. ಉರಿ ಅಂದ್ರೆ ಉರಿ. ಅಯ್ಯಪ್ಪ ಇವತ್ತು ಇಲ್ಲೇ ಒಂಚೂರು ಪ್ಯಾನ್ ಹಾಯ್ಕೊಂಡ ಇಲ್ಲೇ ಮಲ್ಕೊಂಡೆ. ಎಂತ ಮಗ, ನಾನು ಇಲ್ಲೇ ಮಲ್ಕೊಂತೆ ಮಗ. ಇವತ್ತು ನಾನು ಈಚೆಗೆ ಹಾಸಿ ಕೊಟ್ಟಿರ್ಕಣದ್ದೆಯ. ನಾನು ಈಚೆ ಮಲ್ಕೊಂತೆ, ಅಜ್ಜನೂ ಮಲ್ಕೊಂತ್ರೇನ ಇಲ್ಲೇ. ನೀನು ಮಾಮೂಲಿ ಅಜ್ಜೊಟ್ಟಿ ಮಲ್ಕೊಂತೀಯಲ್ಲ ಅಮ್ಮಮ್ಮನೊಟ್ಟಿಗೆ, ಅಲ್ಲೇ ಮಲ್ಕೊಂತೆ ಅಲ್ದ. ಇವತ್ತು ತಮ್ಮನ್ನು ಕರ್ಕಬಾ ಮಗ ಇವತ್ತೊಂದು ದಿವಸ. ಅಮ್ಮ ಅಮ್ಮನೊಟ್ಟಿ ಮಲ್ಕೊಂಡಲ್ಲ ಅಜ್ಜಿಯ, ಎಂತಕ್ಕೆ ಇಲ್ಲಿ ಇವತ್ತು? ಇವತ್ತು ಇಲ್ಲೇ ಮಲ್ಕೊಂಡ್ಲಿ. ಅಲ್ಲ ಅಮ್ಮನೊಟ್ಟಿ ಬೇಡ ಮಲ್ಕೊಂಡ್, ಅಪ್ಪಯ್ಯ ಮಲ್ಕೊಂಡ್ಲಿ, ಅಪ್ಪಯ್ಯ ಅಮ್ಮ ಹೊಟ್ಟೆ ಮಲ್ಕೊಂಡ್ಲಿ, ತಮ್ಮ ಇಲ್ಲಿ ಮಲ್ಕೊಂಡ್ಲಿ. ಎಂತಕ್ಕಜ್ಜಿಯ, ಅಮ್ಮ ಅಪ್ಪರೊಟ್ಟಿಗೆ ದಿನ ಅವನು ಮಲ್ಕೊಂತಿದ್ನಲ್ಲ ಮಧ್ಯದಾಗೆ. ಇವತ್ತು ಮಾತ್ರ ಎಂತ ಪೆಸಲ್ಲ, ಅವ ಅಲ್ಲೇ ಮಲ್ಕೊಂಡ್ಲಿ. ಅವನು ರಾತ್ರಿ ಹುಚ್ಚಿ ಹೋಯ್ತ. ಹಂಗಲ್ಲ ಮಗ, ಅದ ಅಪ್ಪ ಹಿಂಗೆ ಅಮ್ಮಂಗೆ ಎಂತಾರು ಮಾತಾಡೋದಿರುತ್ತ. ಸುಮಾರು ದಿನ ಅಮ್ಮ ಇರಲಿಲ್ಲ ಅಲ್ದ, ಹಂಗೈ ಹೋಗಿ ತಮ್ಮನ ಕರ್ಕಬ. ಹೋಗಿ ಮಗ ಜಾಣ, ತಮ್ಮನ ಬೇಕಾದ್ರೆ ನೀನೇ ಮಲ್ಸ್ಕೊ. ನಾನು ಅಮ್ಮಮ್ಮ ಹೊಟ್ಟೆ ಮಲ್ಕೊಂತಷ್ಟೇ. ಅವನು ಹುಚ್ಚಿ ಹೋಯ್ಯದ, ರಾತ್ರಿ ಹೊಡ್ಕುದ, ಕಾಲು ತೆಗ್ದು ಹಾಕೋದೆಲ್ಲ ಮಾಡ್ತಾ. ನಂಗೆ ನಿದ್ರೆ ಬರ್ತಿಲ್ಲ. ಮುಂಚೆ ಅಮ್ಮಮ್ಮಗೆ ವರ್ಕಿ ಹೊಡೋದ, ನಿದ್ರೆ ಬರ್ತಿಲ್ಲ. ಅದ್ರೊಟ್ಟಿಗೆ ಇವನದ್ದು ಬೇರೆ. ನೀನು ಮಲ್ಸ್ಕೋಬೇಕಾರೆ ನಿನ್ನೊಟ್ಟಿಗೆ. ಎಷ್ಟು ವರ್ಷ ಆಯ್ತು ಕಡೆ ನಿಂಗೀಗ? ಆಯ್ತಲ್ಲ, ಈಗ ಹೈಸ್ಕೂಲ್ ಅಲ್ಲ ನಾನು ಅಜ್ಜಿ, ಅಷ್ಟು ಗೊತ್ತಿಲ್ಲ ನಿಂಗೆ. ಹೈಸ್ಕೂಲ್ ಹಪ್ಪು ಗಂಟಿಗೆ ಬ್ಯಾಡ್ದಿದ್ದೆಲ್ಲ ಗೊತ್ತಾಗ್ತ, ಇದು ಗೊತ್ತಿಲ್ಲ. ಅಪ್ಪ ಅಮ್ಮ ಸುಮಾರು ದಿನ ಆಯ್ತು ಒಟ್ಟಿ ಮಾತಾಡ್ಕೊಂಡೆ ಕೂತ್ಕೊಂಡೆ. ಈಗೆಂತಕ್ಕೆ ನೀವೆಂತಕ್ಕೆ ಮದ್ದಿದ್ದಲ್ಲ ಬಂದಿಲ್ಲಿ ಮಲ್ಕಡಿ, ನಾವೆಲ್ಲ ಇತ್ತಲ್ದ. ಆಗಳಿಗೆಲ್ಲ ಸಣ್ಣ ಪತ್ತಿಗೆ ನಮ್ಮೊಟ್ಟಿಗೆಲ್ಲ ಮಲ್ಕೊಂಡಿರಿ. ಮಲ್ಕೊಂಡ್ರೆ ಸೀದಾ ತಮ್ಮನ ಕರ್ಕಬ. ಬೆಳಗ್ಗೆ ಆಪಲರಿ ಕೋಣಿ ಬದಿ ಹೊಯ್ಕರಿಲ್ಲ. ಅಮ್ಮ ಇದ್ರೆ ಅವನೇ ಮಾತಾಡ್ತೈಕಂತ ಅಲ್ದ, ಅಮ್ಮನಿಗೆ ಅಪ್ಪನೇ ಮಾತಾಡೋಕತ್ತ ಮಗ ಇಲ್ಲ ಅಲ್ದ. ಅದೇ ಅಂತ ಅಜ್ಜಿ ಅದ, ಹೊಗ್ಲಲ್ಲೆಲ್ಲ ಮಾತಾಡ್ತಾರ, ರಾತ್ರಿ ಯಾರು ಮಾತಾಡ್ತಾರ, ರಾತ್ರಿ ಮಲ್ಕೊಂತಾರ. ಹೌದಾ, ಮಲ್ಕೊಂಬಕ್ ತಮ್ಮ ಇದ್ರೆ ಎಂತ ತೊಂದರೆ ಆತ. ಇಲ್ಲಿ ಕಾಣ ಅವ್ನು ಬರೀ ನಂಗೆ ರಗ್ಲಿ ಮಾಡ್ತಾ ಅಜ್ಜಿ. ಸುಸು ವಾಸನೆ ಅವನ ಹತ್ರ ಒಪ್ಕಾತಿಲ್ಲ ರಾತ್ರಿ. ಅದ ರಾತ್ರಿ ಮಾತಾರ ಇಲ್ಲಿ ಜಗಳನಾರು ಮಾಡ್ಕೊಂಡ್ಲಿ, ಅವ್ರು ಎಂತಾರು ಮಾಡ್ಕೊಂಡು ಒಟ್ಟಿಗಿರ್ಲಿ ಅವರಿಬ್ರು. ನೀವೆಲ್ಲ ನಮ್ಮ ಒಟ್ಟಿಗೆ ಮಲ್ಕೊಂದಿವತ್ತಕ್ಕ. ಜಾಣ ಮಕ್ಕಳು ಹಾಗೆಲ್ಲ ಪದೇ ಪದೇ ಪ್ರಶ್ನೆ ಮಾಡೋಕ್ಕಾಗ ಮಗ. ತಮ್ಮನ ಕರ್ಕೊಬಂದು ಈಗ ಆಚೆ ಲಾಸ್ಟ್ ಹಾಸಿಗೆ ಇತ್ಕಣ ಮಲ್ಕೊಂಡು ನೀಬ್ರಿ. ಕಡೆಗೆ ಅಮ್ಮಮ್ಮ ಬಂದು ನಿಮ್ಮೊಟ್ಟಿಗೆ ಮಲ್ಕೊಂತಾರೆ. ಅಕ್ಕ ಕಡೆ ಕತೆ ಹೇಳಿ ಮಲ್ಸ್ತಾರೆ ನಿನ್ನ. ಇಷ್ಟು ದಿನ ಹೇಳ್ತಿದ್ದೀರಲ್ಲ ನಿನ್ನ ಕತೆ ಮಧ್ಯ ಮಧ್ಯ. ಇವತ್ತು ಇಬ್ಬರಿದ್ರಲ್ಲ ನೀವು ಅಮ್ಮ ಮಕ್ಕಳು, ದೊಡ್ಡ ಕತೆ ಹೇಳ್ತಾರೆ. ಹೋಗು, ಒಂದಿಷ್ಟ ಇದ್ದಾಗ ಎಂತ ಮಾಡೋಕ್ಕೂ ಆಗ್ತಿಲ್ಲ. ಎಲ್ಲರ ಹತ್ರ ಬಯಸ್ಕೊಂಡೆ ಹೋಗತ್ಲ. ಅವನ್ನೇ ಮುದ್ದು ಮಾಡಲಿ, ನಾನೊಂದು ಬದಿಗೆ ಹೋಗಿ ಮಲ್ಕೊಂತೆ ನನ್ನಷ್ಟೇ. ಬೇಕಾದ್ರೆ ಕರ್ಕೊಬನ್ನಿ ಎಂತಾರು ಮಾಡಿ. ಹಾಸಿಗೆ ಮೇಲೆ ಇಲ್ಲಿ ಅಲ್ದ ಮಲ್ಕೊಂಡಿದ್ದೆ ಕಾಣಿ ಅಂತೂ ನೀವು ಹೇಳ್ದಂಗೆ ಆಯ್ಕಲ್ಲ. ಅಲ್ಲೇ ನಿನ್ನ ಜಾಗ ಮಲ್ಕೊ, ನಾ ಬತ್ತೆ ಸ್ವಲ್ಪ ಹೊತ್ತು ಬಿಟ್ಟಕ್ಕ. ಬಪ್ತೆ ಬೇಡ, ನೀವು ಬಪ್ರೊಳ ನಾನು ನಿದ್ರೆ ಮಾಡ್ಕೊಂತ ಇಲ್ದಿರಾಗ ವರ್ಕಿಲಿ ಯಾರೇ ನಿದ್ರೆ ಬರ್ತದೆ. ಅಲ್ಲೇ ನೀನೆಂತಕ್ಕೆ ಕೋಣೆ ಬಿಟ್ಟು ಹೊರಗೆ ಮಲ್ಕೊಂತತಿ ಇವತ್ತು? ನೀನು ಸುಮಾರು ದಿನ ಆಯ್ತಾರ ಗಣ್ಣೊಟ್ಟಿಗೆ ಮಾತುಕತೆ ಆಡಿ. ಸುಮ್ಮನೆ ಕಣೆ ಅತ್ತೆ, ನಂಗೆ ಸಾಕಿ ಊರಿ ಆ ಮಾತ್ರೆ ಎಲ್ಲ ತಿಂದು ಮೊಯ್ ಎಲ್ಲ ಒಂದೊಮ್ಮನೆ ಊರಿ. ನೀವು ಹೇಳ್ತೀರಿ, ನಾನೆಲ್ಲ ಪ್ಯಾನ್ ಹಾಕಿ ಮಲ್ಕಂತೆ ಮಕ್ಕಳೊಟ್ಟಿ. ಪುದ್ವಾ ಆ ನೈಟ್ ಇದ್ದಿತ್ತಲ್ಲ, ಹೈಕಣ್ಕಿದ್ದಿತ್ತ ಊರು ಹತ್ತಿದ್ದಿತ್ತಲ್ಲ ಮೈಯೇ. ಈ ಸೀರೆ ಎಲ್ಲ ಸುತ್ಕೊಂಡು ಎಂತಕ್ಕೆ ಈಗಿನ್ನ ಸುಸ್ತಿರುತ್ತಲ್ದ ನಿಂಗೆ ಸ್ವಲ್ಪ ನೈಟ್ ಹೈಕೋ. ಸುಪ್ನಿಗೆ ಒಂದೊಂದ್ಸಲ ಹಂಗೆ ನೈಟೆಲ್ಲ ಹೈಕಂಡು ಓಡಾಡಿ ಎಲ್ಲ ಮಾಡ್ಕದು. ಎಂತ ಮಗ ಅದೇಗಳು ಒಂದು ಇದೇ ನೀಲಿ ಸೀರೆ ಉಟ್ಕೊಂಡ್ ನೀನು. ನಿಂಗೇನೀಗ ಅಷ್ಟೇ ಅವನ್ನೆಲ್ಲ ಹೋಯ್ತ ಈಗ ಇಲ್ಲ ಅಲ್ದ? ಇನ್ನೂ ವಯಸ್ಸಿತ್ತು, ಚಂದ ಮಾಡಿ ಡ್ರೆಸ್ ಗಿಸ್ ಮಾಡ್ಕೊಂಡ್ ಮಗ. ನಮ್ಗಾರು ಕಾಣೀಗ ಹಾಳ್ತಾಯಿತ್ತು, ನಾವೀಗ ಮಾಡ್ಕೊಂಬಕ್ಕಾಗ್ತಿಲ್ಲ ಅಲ್ದ, ನಮ್ಗೆ ಅಭ್ಯಾಸ ಇಲ್ಲ. ನೀ ಮಾಡ್ಕೊಂಡ್ ಹಂಗಿಂದಲ್ಲ. ಹಂಗೆ ಅನ್ಸುತ್ತತ್ತೆ ಒಂದೊಂದ್ಸಲ. ಇವತ್ತು ಒಂದು ದಿವಸ ಬೇಡ ಒಂದು ದಿವಸ ಬೇಡ ಮಂಗತ್ತೆ. ನಂಗೂ ಎಲ್ಲಿ ಅಭ್ಯಾಸ ಅಂತ ಎಲ್ಲಿತ್ತೆ. ಈಗೆಲ್ಲ ಹೆಣ್ಣಿಗೆ ಬೆಂಗಳೂರಿಗೆ ಹೊರ ಮೇಲೆಲ್ಲ ಒಂದೊಂದು ತಂದು ಕೊಡೋದಲ್ದ, ಹೈಕಂಬ್ಕೊಂತಾರ ಹಪ್ಪದ ಕಣಿ. ಆಯ್ತೆ ನಾಳೆ ನಡೆದ್ರಂಗೆ ಹೈಕಂತೆ. ನಿಮ್ಮ ಮತ್ತೆ ಕುಡುಕೆಂತಾರ ನೀರು ಗಿರು ತಂದು ಕೊಡ್ಕ. ಬೇಡ ಬೇಡ ಮಗ, ನಾನೊಂದು ಚುಮ್ ನೀರು ತಂದು ಇಟ್ಕೊಂಡಿದ್ದೆ, ಹಂಗಾರೆ ಇಲ್ಲೇ ಮಲ್ಕೊಂತೇನೆ. ನೀನು ಇವತ್ತು ಕೊಂಡಿನ ಮಲ್ಕೊಂತಿಲ್ಲ.
ಇಲ್ಲ ಇಲ್ಲ, ಇವತ್ತು ಕಾಣಿಲ್ ಮಲ್ಕಂತಿಲ್ಲ. ಇವರು ಇಲ್ಲೇ ಬತ್ರ ಹೇಳಿದೆ ನಾನು ಇವರಿಗೆ, ಇಲ್ಲ ಆಚೆ ಬದಿಗೆ ಹಾಯ್ಕ ಮಲ್ಕಣಿ ಮರ್ರೆ ಸಾಕಿಯಲ್ಲಿ ಕಾಣಿಲ್ ಮಲ್ಕಂ ಕಾತಿಲ್ಲ ಅನ್ಕಂಡೆ. ಎಂಥ ಮಳೆಯೇ ಇಲ್ಲಲ್ಲ ಮಾಯೆ ನಮ್ಮ ಬದಿಗೆ. ಟಿ ವಿಲಿ ಕಂಡಿದೆ ಜೋರು ಮಳೆ ಅಂಬ್ರಲ್ಲ. ನಂಗೆ ನ್ಯೂಸ್ ಎಲ್ಲ ಕಾಮ್ಕೆ ಎಲ್ಲಿತ್ತು ಮಗ ಪುಡ್ಸುತ್ತೆ. ನಂಗೆ ಈಗ ಒಂದು ಬಿಗ್ ಬಾಸ್ ಇದೊಂದು ಶುರುವಾರ ಮೇಲೆ ಕಣ ಯಾವ್ದು ಕಾಮ್ಗೂ ಇಂಟ್ರೆಸ್ಟ್ ಬತ್ತಿಲ್ಲ. ಅದೇ ಲೈವ್ ಎಲ್ಲ ಬತ್ತತ್ತಲ್ಲ ಅದನ್ನೆಲ್ಲ ಈಗ ಕಾಣ್ತಿದ್ದೆ ನಾನು. ಹಂಗಾಗಿ ನನಗೆ ನ್ಯೂಸ್ ಕಾಮ್ ಪುಡ್ಸತ್ತಿಲ್ಲ. ನೀವೆಲ್ಲ ಬಿಗ್ ಬಾಸ್ ಕಾಣ್ತಿದ್ರಿಯಾ? ನಿಮ್ಗೆ ಇಂಟ್ರೆಸ್ಟ್ ಕಂಟೆಸ್ಟೆಂಟ್ ಯಾರು ಅನ್ಕಂಡ ನಮ್ಗೆ ಮೆಸೇಜ್ ಮಾಡಿ ಹೇಳಿನೇ ಕಾಣ್ತಿದ್ದಿದ್ರೆ. ನಮ್ಮ ಮನೇಲಿ ಯಾರೂ ಕಾಣ್ತಿಲ್ಲ. ನಾನೊಬ್ಳು ಟಿ ವಿ ಬಿಟ್ಟಿರೋದಿಲ್ಲ. ಟಿ ವಿ ನಂಗೊಂದು ಅಕ್ಕಂಗೆ ಇದ್ದಂಗೆ. ಅದೇ ಅಂತ ಎಷ್ಟು ಹೇಳ್ತಾರಲ್ಲ ಅಂತಮ್ಮ ಅನ್ಕೊಂಡು ಹಂಗಿಂಗೆ ನನಗೆ ಟಿ ವಿ ಬಿಟ್ಟಿಪ್ಪಕ್ಕಾಗ್ತಿಲ್ಲ ಕಣಿ. ಅದು ಮೊನ್ನೆ ಇವಳು ಇರಲಿಲ್ಲಲ್ಲ 2 ದಿವಸ, ಅಡುಗೆ ಕೆಲಸ ಸೊಸತ್ರೆ ಅಂತ ಆಗಲಿಲ್ಲ. ಅದು ಇದು ತಿಂದು ಟಿ ವಿ ಅಂತ ಕೂತ್ಕೊಂಡಾಯ್ತು. ಈಗ ರಾತ್ರಿ ಬೇಗ ಮಲ್ಕೊಂಡೆ ನಾವು 1-2 ದಿವಸ. ನೀವು ಒಳ್ಳೆ ರೀತಿ ನಿದ್ರೆ ಮಾಡಿ ಅಕ್ಕ, ಒಳ್ಳೆ ಕನಸು ಬರಲಿ, ಸುಖವಾಗಿ ನಿದ್ದೆ ಬರಲಿ ನಿಮಗೆ. ಆಯ್ತು ಹಂಗಾರೆ ನಾವು ಮಲ್ಕೊಂತ ನೀವು ಮಲ್ಕಣಿ ಅಕ್ಕ. ಗುಡ್ ನೈಟ್.